ಕೈಯಲ್ಲಿ ಹೋಗಲೇ ಹೋಗ. ಲೇ ಸುರೇಂದ್ರ ಪಾಟೀಲ, ಆಟ ಬಿದ್ದರು ಆಟ ಸಾಗಿಸಿ ಸಾಯುವ ರಾಯಿ ಜಮದಾಗ್ನಿ ಆಗಲಿರುಳು ಸತ್ಯ ನಾಯ ನೀತಿಯಾಗಿ ಹೋರಾಡಿ ಮುತ್ತೈದರಿ ಬಿಕ್ಕ ಸ್ಥಾನ ಕೊಡಲೆಂದು ಹುಟ್ಟಿ ಬಂದಿರುವೆ ಈ ನಾಡ ತಾಯಿ ಉದರದಲ್ಲಿ. ಅದರಲ್ಲೂ ನನ್ನ ಎದುರಿಗೆ ಗರ್ತಿರ ಕಣಕತಿರಿಂದಾಗ ನಿಮ್ಮನ್ನು ದ್ಯಾಮವನರಿಕೆ ಕಾಣಂತೆ ಓಡಾಡಿಸಿ ಕರೆದು ಅಬ್ಬರಿಸಿ ಬರೆದ್ರಿಂದ ಭಾಗ ಮಾಡಿಬಿಡ್ತಾರೆ. ಇವಳಿಗಾಗಿ ಪ್ರಾಣ ತ್ಯಾಗ ಮಾಡಲು ಇವಳೇನು ನಿನ್ನ ಮನೆ ಹೆಣ್ಣೆ. ಸುಮ್ಮನೆ ಹೊರಟು ಹೋಗು ಇಲ್ಲಿಂದ. ಆಗ ಹೋಗಲಿಕ್ಕೆ ಬಂದಿಲ್ಲ ಪಾಟೀಲ. ಆ ಸಹಾಯಕ್ಕೆ ಸಿದ್ಧಲಿದ್ದ ಈ ಹೆಣ್ಣು ನಿನ್ನ ಕೈ ಕೊಟ್ಟಲಾಗ್ಲಿಕ್ಕೆ ನಾನೇನು ಹೇಳಿಯಲ್ಲ. ಈ ಹೆಣ್ಣು ಅಷ್ಟೇ ಯಾಕೆ ಕಷ್ಟದ ಕಣ್ಣೀರಿಂದ ಕೈ ತುಳಿಬೇಕು. ಹೆಣ್ಣು ಮಕ್ಕಳು ಯಾರ ಮನೆಯವರಲ್ಲಿ ಅವರನ್ನು ಕೆಣಕಲು ನೀನು ಮುಂದೆ ಬಂದರೆ ಗೋಮುಖರಾಗಿ ನೆತ್ತ ತರಿಸಿ ಅಬ್ಬರಿಸಿ ಬರೆದಿಲ್ಲಂತೆ ಇಬ್ಬಾಗ ಮಾಡಿ ಮರಣದ ಭೀತನ್ನು ಅರಿತು ನಿಲ್ಲವೇ ನಿನ್ನದ್ರೆ ಟಂಗ ಕಟ್ಟೆ. ಜಮದಗ್ನಿ ಪುಂಡ ಪುರುಷರ ಗಂಡನಂತೆ ಈಗಿರಿ ಆಡಬೇಡ. ನಿನ್ನ ಪುಂಡತನದ ಮಾತನ್ನು ಹಿಂದೆ ನಿನ್ನ ತಂದೆ ತಾಯಿಗಳನ್ನು ಕೊಂದ ನನ್ನ ಮಕ್ಕಳಿಗೆ ತೋರಿಸಬೇಕಾಗಿತ್ತು ನಿನ್ನ ರೋಷ. ಪಾಟೀಲ ಪಾಟೀಲ, ಮೊದಲು ನೀನು ಯಾರನ್ನುವುದು ಮರೆತು ಶೋಕ ಸೋದರನಾಗಿ ಬಿದ್ದ ನೀನು ನಮ್ಮಂತರಿಗೆ ಎದುರಾಗಿ ನಿಲ್ಲುವುದು ನೀನೊಬ್ಬ ಶೂರನೇ. ಹೊರಟು ಹೋಗ. ಪಾಟೀಲ ಪಾಟೀಲ, ಮಾಲಿಗದ ಕಾಳಿಂಗಳ ಸ್ವಲ್ಪ ತುಳಿದು ಎಡಿಸಿಬಿಟ್ಟ ಈ ಗಾಯಗೊಂಡಿರುವ ಘಟ ಸ್ವಲ್ಪವನ್ನು ನನ್ನ ತಂದೆ ತಾಯಿ ಕತ್ತ ತಗ್ಗಿ ವ್ಯಕ್ತಿ ಅವನಾಗಲಿ ಅವರನ್ನು ದರದಲ್ಲಿ ಎಳೆದು ತಂದು ನಮ್ಮೂರ ಬಾಲಿಕ ನಿಲ್ಲಿಸಿ ಅವರ ರುಂಡ ಕತ್ತರಿಸಿ ಆ ರುಂಡಕ್ಕೆ ನಾ ಮೆಟ್ಟು ಮೆಟ್ಟು ಗಿಂಡು ಹುಲಿ ಗದ್ದಲದ ಗೆದ್ದ ಹುಬ್ಬಳ್ಳಿ ಉಂಬ ಕೆಳದ ವೀರಕೇಸರಾಗದಿದ್ದರೆ ಒಂದು ವೇಳೆ ನೀನು ನುಡಿದ ಮಾತು ಸುಳ್ಳಾದರೆ ನನ್ನ ತಂದೆ ಮಾರ್ತ್ಯಾಸ ಸಾಕ್ಷಿಯಾಗಿ ನಿನ್ನ ಗಂಟೆ ಕೊಳೆಬನ ಕತ್ತರಿಸಿ ರಕ್ತದ ಮಡಿಗಿನಲ್ಲಿ ಮುಳುಗಿ ಈ ನಾಡ ಮುತ್ತೈದರ ಪಾದ ತೊಳಸದಿದ್ದರೆ ನನ್ನ ಹೆಸರು ಜಮದಾಗ್ನಿನಲ್ಲಂದ ಬರೆದಿಟ್ಟಿಕೋ. ಸುತ್ತೇಳು ಹಳ್ಳಿಗೆ ಶ್ರೀಮಂತ ಸಿಂಹ ಅನಿಸಿಕೊಂಡಿರುವ ಆ ನನ್ನ ಸೋದರ ಮಾವ ದೇಸಾಯಗೌಡನ ಬೆಂಬಲ ನನಗಿರುವಾಗ ನನಗಾರ ಭಯವಿಲ್ಲ ಈ ನಾಡಿನಲ್ಲಿ. ನೀನು ಇಂದು ಇವಳನ್ನು ರಕ್ಷಿಸಿದ ಮಾತ್ರಕ್ಕೆ ದೊಡ್ಡ ಸೂರ ಸರದಾರನೆಂದು ತಿಳಿಯಬೇಡ. ಇದರ ಸೇಡು ನಾನು ಈಗ ತೀರಿಸಿಕೊಳ್ಳದಿದ್ದರೆ ಮುಂದೆ ಶಿವನಾಗ ಹಂಪಿ ಬಳಿ ಬಸವಕುಮಾರ ರಚಿಸುತ್ತಿರುವ ಗಂಧದ ಗುಡಿ ನಾಟಕ ಪ್ರಯೋಗದಲ್ಲಿ ಚಕ್ರವರ್ತಿ ಎಂಬ ಖಳನಾಯಕನಾಗಿ ಬಂದು ನಿನ್ನನ್ನು ಸದಿಗೆ ಕಟ್ಟಿ ಸುಡುಗಾಡಿಗೆ ಕಳಿಸಲಿದ್ದರೆ ನನ್ನ ಹೆಸರು ಸುರಲೋಕದ ಸುರೇಂದ್ರ ಪಾಟೇಲನೇ ಅಲ್ಲ. ಬರುತ್ತೇನೆ. ಗುಡ್ ಬಾಯ್. ಪರಲೋಕ ಕಳಿಸಲಕ್ಕೆ ನಾನೊಬ್ಬ ಪರಮಶಿವನಿರಾಗಿ ಬಂದು ನಿನ್ನನ್ನು ಈ ಕೊಳ್ಳಿಂದ ಕಟ್ಟಿ ಕಡಿಯೋದೆ ನನ್ನ ಗುರು. ಏನಮ್ಮ ತಾವು ಇಂಥ ಹೊತ್ತಿನಲ್ಲಿ ಮನೆಯಲ್ಲಿ ಕುಳಿತು ತುಂಬಾ ಬೇಜಾರಾಗ್ತಾ ಇತ್ತು. ಅದಕ್ಕೋಸ್ಕರ ವಾಯು ವಿಹಾರಕ್ಕಂದು ಹೊರಗಡೆ ಬಂದಿದ್ದೆ. ನನ್ನನ್ನು ಕಾಪಾಡಿದ್ದಕ್ಕೆ ನಿಮಗೆ ತುಂಬಾ ತುಂಬಾ ಧನ್ಯವಾದಗಳು. ಓಹೋ, ಶ್ರೀಮಂತ ದೇಸಾಯಿಗೌಡನ ತಂಗಿ ರೇಣಿಕಾ, ನಿನ್ನ ಮೇಲೆ ನಿಮ್ಮ ಮಾವನ ಕಾಮದ ಕಣ್ಣು ಬಿದ್ದಂತಾಗಿದಲ್ಲ. ನಾನಿನ್ನು ಬರ್ತೇನೆ. ನಿಲ್ಲಿ.
ನೋಡಿ, ಈ ನಿಮ್ಮ ಧೈರ್ಯ, ಈ ನಿಮ್ಮ ರೂಪ, ಈ ನಿಮ್ಮ ಸಾಹಸಕ್ಕೆ ನಾನು ತುಂಬಾ ಮೆಚ್ಚಿಕೊಂಡಿದ್ದೇನೆ. ಚೇಚೆ, ಆ ದರ್ಪ ಶ್ರೀಮಂತ ದೇಸಾಯಂಗೋಣೆ ಕೈ ಶಕ್ತಿ ನನಗೆಲ್ಲಿದೆ? ನಾನು ನಿಮ್ಮಣ್ಣದ ಜಲಮರವಾರಿ. ನಾವು ಬಡವರು, ನೀ ಶ್ರೀಮಂತರು. ನಿಮಗೆ ಎಲ್ಲೇ ಒಂದು ಕಿರಣಕ. ಚೇಚೆ, ದಯವಿಟ್ಟು ಹಾಗನ್ಬೇಡಿ. ನಿಮಗೆ ಕಾಲಿಗೆ ಬೇಕಾದ್ರೂ ಬೀಳುತ್ತೇನೆ. ನನ್ನನ್ನು ಬಹಳ ಸಂಗತಿಯನ್ನಾಗಿ ಮಾಡಿಕೊಂಡು ನನಗೆ ಒಂದು ಜೀವನವನ್ನು ಕೊಡಿ. ಎದ್ದೇಳು ರಣಕ, ಎದ್ದೇಳು. ಇದೇ ಕಾಡು ದೇವ ಸಮ್ಮುಖದಲ್ಲಿ ನಿನ್ನನ್ನು ನನ್ನ ಬಾಳಿನ ಚೋತಾಗಿ ಮಾಡಿಕೊಂಡು ನಾನು ಸಾರಿ ಸ್ವೀಕರಿಸಿದ್ದೇನೆ. ಎಲ್ಲಿ ಒಂದು ನಗುನಗುತ್ತಾಡೋ ಒಂದು ಪ್ರೇಮದ ಗೀತೆಯನ್ನು ಆಗಲಿ ನಾನು ರಾಜ. ಆಹಾ ಭೂಮಿ ನೀನಾದರೆ ಆರವಿಯು ನಾನಾಗುವೆ. ಸಿರಿಭೂಮಿ ನೀನಾದರೆ ಆರವಿಯು ನಾನಾಗುವೆ. ಹೃದಯ ಗೀತೆ ಪ್ರೇಮ ಕವಿತೆ, ಹೃದಯ ಗೀತೆ ಪ್ರೇಮ ಕವಿತೆ, ಆಡೋಣ ಹಂಸ ಗೀತೆ. ಹಾಡೋಣ ಹಂಸ ಗೀತೆ. ಭೂಮಿ ನೀನಾದರೆ ಆರವಿಯು ನಾನಾಗುವೆ. ಮೇಘದಲ್ಲಿ ಗಂಧದಲ್ಲಿ ಓಣಿಯಲ್ಲಿ ರಂಗು ಚೆಲ್ಲಿ, ಮೇಘದಲ್ಲಿ ಗಂಧ ಚೆಲ್ಲಿ, ಗಾಳಿಯಲ್ಲಿ ರಂಗು ಚೆಲ್ಲಿ, ಚೈತ್ರದ ಕೋಗಿಲೆ ಕುಣಿವಾನವಿಲೆ, ಚೈತ್ರದ ಕೋಗಿಲೆ ಕುಣಿವಾನವಿಲೆ, ನೀ ನನ್ನ ಶ್ಯಾಮಲೆ, ನೀ ನನ್ನ ಶ್ಯಾಮಲೆ. ಸಿರಿಭೂಮಿ ನೀನಾದರೆ ಆರವಿಯು ನಾನಾಗುವೆ, ಆರವಿಯು ನಾನ
ನಾನಾಗುವೆ ಆರವಿಯು ನಾನಾಗುವೆ. ರೇಣುಕಾ ನಾನಿನ್ನು ಬರ್ತೇನೆ, ಮತ್ತೆ ಭೇಟಾಗುತ್ತೇನೆ. ಜಮದಗ್ನಿ ನಿಲ್ಲು. ಇಲ್ಲಿ ನಡೆದ ವಿಷಯವ ಇನ್ನಷ್ಟು ದಿನ ಸ್ವಲ್ಪ ಗುಟ್ಟಾಗಿರ್ಲಿ, ಇದನ್ನು ಯಾರ ಮುಂದೆ ಹೇಳ್ಬೇಡ. ಸರಿ ಹೋಯ್ಕಿ ರೇಣುಕಾ. ಬಾಯ್ ಬಾಯ್. ನಾನು ಯಾರು ಕೊಲೆ ಸುಲಿಗೆ ಕಳ್ಳತನ ಮಾಡಿ ಒಂದು ಅಮಾಯಕ ವ್ಯಕ್ತಿಯನ್ನು ಹುಕ್ಕರಿಗೆ ಮೇಲೆ ಕುಡಿಸುವುದು ಇಷ್ಟವಿಲ್ಲ. ಇಷ್ಟೆಲ್ಲ ಸಮಾಜದ್ರೋಹಿ ಕೆಲಸ ನಾನು ಏಕೆ ಮಾಡುತ್ತಿರುವೆ ಗೊತ್ತಾ? ನನ್ನ ತಂದೆ ತಾಯಿಗಳನ್ನು ಕೊಂದ ಆ ಕಬ್ಬಿನ ಕೋಣಗಳ ಸಿಂಹಾಸನವನ್ನು ಕುಡಿದು 15 ವರ್ಷಗಳ ಹಿಂದೆ ನನ್ನ ಎದೆಯಲ್ಲಿ ದಗದಗನೆ ಉರಿಯುತ್ತಿರುವ ಸೇಡಿನ ಕಂಡ ನಂದಿದಾಗಲೇ ನನ್ನ ಎದೆಯಕ್ಕೆ ಶಾಂತಿ. ನಾ ಮಾಡಿದ ಶಪಥಾಪ ಪೂರ್ಣಗೊಂಡು ನನ್ನ ಗುರಿ ಮುಟ್ಟಬೇಕಾದರೆ ಆ ದೇಸಾಯಗೌಡ ಹೇಳಿದಂತೆ ನೆಟಸಿ ಅವನಿಂದನೇ ನನ್ನ ತಂದೆ ತಾಯಿ ತಮ್ಮಂದ್ರನ್ನ ಕೊಂದ. ನಮ್ಮ ಮನೆಗೆ ಬೆಂಕಿ ಹಚ್ಚಿದ ದುಷ್ಟ ಯಾರೊಂದು ಪತ್ತೆ ಹಚ್ಚಿ ಆ ಕೋಮಯಾಗ್ರಗಳನ್ನು ಅರಿದು ತಿನ್ನುವುದೇ ನನ್ನ ಛಲ. ಹಲೋ, ಎಸ್ ಅವನ ಬಯೋಡೇಟ್ ಎಲ್ಲ ನಿನಗೆ ಗೊತ್ತಿದೆಯಾ? ಓಕೆ, ಕೊತ್ವಾಲ ಕೊತ್ವಾಲಾನ್ ಎಂದು ಹೆಸರು ಇಟ್ಟುಕೊಂಡು ಈ ಕಲ್ಲಿನ ಕೋಟೆ ಒಳಗೆ ಕುಳಿತು ನೀನಾಡಿಸ್ತಿರುವ ಈ ಆಟದಲ್ಲಿ ನಾನು ಒಬ್ಬ ಖಳನಾಯಕನಾಗಿ ಬಂದು ನಿನ್ನ ದೇಹವನ್ನು ಸುಟ್ಟು ಬೂದಿ ಮಾಡಿ ನಿನ್ನನ್ನು ಬೀದಿ ಪಾಲು ಮಾಡದಿದ್ದರೆ ನನ್ನ ಹೆಸರು ಅಗ್ನಿದೇವನೇ ಅಲ್ಲ.
ಈ ಸೃಷ್ಟಿಯನ್ನು ಮುಷ್ಟಿಯಲ್ಲಿ ಹಿಡಿದು ಪುಡಿ ಪುಡಿ ಮಾಡಬಲ್ಲೆ, ಚಿಕ್ಕಿಗಳ ಅಂದರವನ್ನೇ ಹಾಕಬಲ್ಲೆ, ರಣರಂಗದಲ್ಲಿ ವಿಷಯದ ಬಾವುಟವನ್ನು ಆರಿಸಬಲ್ಲೆ. ಅಂದ ಮೇಲೆ ನೆರಸತ್ತ ನಾಮಂತಕರಾದ ನಿಮ್ಮಂತವರ ಗತೆ ಅದೇ ಗತೆ. ನನಗೆ ಕರಡೆ ಬಂದರೆ ಹಾಲು ಕುಡಿವ ಹಸುಗೂಸು, ನನ್ನ ಕಣ್ಣು ತಕ್ಷಿ ಬದುಕಲು ಪ್ರಯತ್ನ ಪಟ್ಟರೆ ಸಿಡಿದ ಸುನಾಮಿ ಎಂದೆ, ಕೆರಳಿದ ವೀರ ಕೇಸರಿ ಎಂದೆ, ದಿಲ್ಲಿ ಒಕ್ಕ ಪಾಂಡವಲಿ ಎಂದೆ. ಉದಯವಂತ ಬೇಗ ತಗೊಳ್ಳಿ, ನೀ ತಗೊಳ್ಳಿ. ಬೆಳ್ಕೊಟ್ಟಾವ ಪ್ಲೇಯರಿಗೆ ಅವನೇ ಮಗ ಇಲ್ಲೋಡೆ, ಕಣ್ಕೊಟ್ಟಾವ ಪ್ಲೇಯರಿಗೆ ಅವನೇ ಮಗ ಇಲ್ಲೋಡೆ. ತಗೊಳ್ಳೆ ತಗೊಳ್ಳೆ ನನ್ನೇ ತಗೊಳ್ಳೆ. ಉದಯ ಬೇಗ ಉದಯವಂತ ಬೇಗ ತಗೊಳ್ಳೆ ತಗೊಳ್ಳೆ. ಹಠ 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 ಹಠವಾದಿ ಗಟ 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 ಸರ್ವ. ಹಠ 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 ಹಠವಾದಿ ಗಟ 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 ಸರ್ವ. ಹಳ್ಳಿಯಿಂದ ದಿಲ್ಲಿವರೆಗೆ, ದಿಲ್ಲಿಯಿಂದ ಹಳ್ಳಿವರೆಗೆ ಈ ದೇಸಾಯಗೌಡನ ಕಣ್ಣು ಮಿಟುಕಿಸಿ ಒರಳಿ ನೋಡುವ ದರ್ಪದ ಕುಂದುಗಳು ಇನ್ನು ಮುಟ್ಟಿಲ್ಲ ಈ ಪ್ರಪಂಚದಲ್ಲಿ. ಹಾಗೇನಾದರೂ ಹುಟ್ಟಿದ್ದೇ ನಿಜವಾದರೆ ಅವರನ್ನು ಒತ್ತು ನೋಡಿ ಎತ್ತಿ ಯಮನ ದರ್ಶನಕ್ಕೆ ಕಳಿಸುವುದೇ ನನ್ನ ಹುಟ್ಟು ಗುಣ. ಅದರಂತೆ ನನಗೆ ಎದುರಾಗಿ ನಿಂತಿರುವ ಆ ಬಡಬಿಕರಿ ಸತ್ತವಂತನ ಜಮದಗ್ನಿಗೆ ತಕ್ಕ ಪಾಠ ಕಲಿಸಬೇಕಾದರೆ ನಾಳೆ ಅವರ ರಾತ್ರಿ ಅಮಾವಾಸ ದಿನ ಬೆಟ್ಟದ ತುದಿಯಲ್ಲಿರುವ ಕಾಡು ಸಿದ್ದೇಶ್ವರ ದೇವರ ದರ್ಶನಕ್ಕೆಂದು ಬರ